ಎಸ್ಕೆ ನ್ಯೂಸ್ ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ. ಚೆನ್ನೈನಲ್ಲಿ ನಾಗೇಂದ್ರ ಬಾಬು ಕುಮಾರ್ ಅವರು ಕೇಂದ್ರ ಬಿಂದು ಆಗಿರ್ತಾರೆ. ನಮ್ಮ ವಕೀಲರ ಸಂಘದಿಂದ ನಾವು ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ ಅವರಿಗೆ. ಮೊದಲನೇದಾಗಿ ಅವರು ಬೇರೆ ಯಾರು ಅಲ್ಲ, ನಮ್ಮ ಗ್ರಾಮ ಪಕ್ಕದಲ್ಲೇ ಇರುವಂತವರು, ತಿಮ್ಮನಾಯಕನಹಳ್ಳಿ ಗ್ರಾಮ. ಅವ್ರ ತಂದೆ ನಾರಾಯಣಪ್ಪನವರು ಮೊದಲಿಂದ ನಮ್ಮ ಸ್ನೇಹಿತರು. ಅದೇ ರೀತಿ IAS ಅಂದ್ರೆ ಏನು ಹೆಂಗೆ ಅಂತ ಹೇಳ್ಬಿಟ್ಟು ಸುಮಾರು ಜನಗಳಿಗೆ ಗೊತ್ತಿಲ್ಲ. ಒಂದು ನಿಜ ಜೀವನದಲ್ಲಿ 12th fail ಅಂತ ಒಂದು ಪಿಕ್ಚರ್ ಬಂದಿದೆ, ಅದರಲ್ಲಿ IAS ಹೆಂಗೆ 12th class fail ಆದವನು IAS ಮಾಡ್ತಾರೆ. ಅದು ರಿಯಲ್ ಸ್ಟೋರಿ ಅಂತೆ. ಹೌದಾ ಸರ್? ರಿಯಲ್ ಸ್ಟೋರಿ ಅಂತ. ಹಾ, ರಿಯಲ್ ಸ್ಟೋರಿ. ಆ ಪಿಕ್ಚರ್ ಅಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ ಕೋಚಿಂಗ್ ಏರಿಯಾ ಹೆಂಗಿರುತ್ತೆ. ಅವನು ತುಂಬಾ ಬಡವನು, ಯಾವ ತರ ಅವನು ಓದ್ಕೊಂಡು ಹೋಗ್ತಾರೆ, ಹೆಂಗೆ ಸಕ್ಸಸ್ ಆಗ್ತಾನೆ. ಅದರಲ್ಲಿ 4th fail ಆಗಿ ಮತ್ತೆ ಸಕ್ಸಸ್ ಆಗೋದು ಪಿಕ್ಚರ್ ಅಲ್ಲಿ. ಆ ತರ ನಾರಾಯಣಪ್ಪನವರು ತುಂಬಾ ಕಷ್ಟ ಬಿದ್ದು IAS ಮಗನ ಮಾಡ್ತಿದ್ದಾರೆ. ಮೊದಲನೇದಾಗಿ ನಮ್ಮ ನಾರಾಯಣಪ್ಪನವ್ರಿಗೆ ಮತ್ತೆ ಅವ್ರ ಮಗಗೆ ನಮ್ಮ ವಕೀಲರ ಸಂಘದಿಂದ ಅಭಿನಂದನೆಗಳನ್ನು. ಅದೇ ರೀತಿ ನಮ್ಮ IAS ಕೋಚಿಂಗ್ ಮಾಡಿರ್ತಕ್ಕಂಥ ನಾಗೇಂದ್ರ ಬಾಬು ಕುಮಾರ್ ಅವರು, ನಮ್ಮ DK ರವಿ ಯಾವ ಥರ ಹೆಸರು ಮಾಡಿದ್ರು, ಯಾವ ಥರ ಇದು ಮಾಡಿದ್ರು, ನಿಷ್ಪಕ್ಷವಾಗಿ ಎಲ್ಲ ಜನಗಳಿಗೆ ಸೇವೆ ಮಾಡಿ ಜನರಲ್ಲಿ ಒಳ್ಳೆ ಇದನ್ನು ಹೆಸರನ್ನು ಪಡೆಯಬೇಕು ಅಂತ ಹೇಳಿಬಿಟ್ಟು ನಾನು ಕೋರುತ್ತೇನೆ.